ಗಂಗಣ್ಣ, ಇನ್ನಾಯ್ತು ನಮ್ ಗತಿ. ಅಮ್ಮ ತಪಸ್ ಮಾಡ್ತಾ ಇದ್ದಾಳಲ್ಲ. ಸರಿ ಹೋಯ್ತು ಅಮ್ಮ. ಅಮ್ಮ ಏನಮ್ಮ ಹಾಡ್ ಹೇಳಿ ಗಂಟ್ಲು ಬೇರೆ ಒಣ್ಕೊಂಬಂತಮ್ಮ? ಏಯ್, ಈಗ ತಾನೇ ಪಾವ್ ಹಾಲು ಕುಡ್ದಿಯಲ್ಲೋ, ಅಂದ್ಹಾಗೆ ಕಾಫಿ ಮಾಡ್ಕೊಡೋಣ ಅಂದ್ರೆ ಮನೇಲಿ ಹಾಲೇ ಇಲ್ವಲ್ಲ. ಈಗ ಪ್ರಪಂಚವೇನು ಮುಳುಗೋಗ್ಲಿಲ್ಲ. ಆ ರಾಮಕ ಸರಿ ಹೊತ್ತಾದ್ರೆ ಎದ್ದಿರ್ತಾಳೆ, ಬೇಗ ಹೋಗಿ ಒಂದಿಷ್ಟು ಹಾಲು ಇಸ್ಕೊಂಡ್ಬರ್ತೀನಿ. ಹೋಗ್ಲಿ ಬಿಡಮ್ಮ, ಯಾಕೆ ತೊಂದ್ರೆ ತಗೊಳ್ತಿ? ಅದೇನಣ್ಣ ಅಷ್ಟೇ, ನಿನಗೇನು ಪಟ್ಟಾಗ ಹಾಲು ಕುಡಿದು ಬಿಟ್ಟಿದ್ದೆ? ಹೋಗಮ್ಮ, ಬೇಗ ಹೋಗಿ ಹಾಲು ತಗೊಂಡ್ಬಾ, ಹೋಗು. ಇಬ್ರು ಮಾತಾಡ್ತಾ ಕೂತಿರಿ, ಇದು ಬಂದ್ಬಿಟ್ಟೆ. ಸರಿ ಅಮ್ಮ. ನಾನೊಂದು ನಿನಗೊಂದು ಬಹಳ ಮುಖ್ಯವಾದ ವಿಷಯ ಹೇಳ್ಬೇಕು ಅಂತಲೇ ಬಂದಣ್ಣ. ಮೊದಲು ನೀನ್ ಅದೇನ್ ಹೇಳ್ಬೇಕು ಅಂತಿದೆಯೋ ಹೇಳ್ಬಿಡು. ನೋಡು, ಜನರಿಂದಾಗಲಿ ಪೊಲೀಸ್ನವರಿಂದಾಗಲಿ ತಲೆ ತಪ್ಪಿಸ್ಕೊಂಡು ಅಲ್ಲಿ ಇಲ್ಲಿ ಬಚ್ಚಿಟ್ಕೊಂಡು ನೀನು ಇಲಿಮರಿ ಜೀವನ ಸಾಗಿಸ್ಬೇಕಾಗಿಲ್ಲ. ನಾನು ಹೇಳ್ದಾಗ ಕೇಳಿದ್ರೆ ಎಲ್ಲ ಸರಿ ಹೋಗುತ್ತೆ. ಹೇಳು, ಈಗ ನೀನ್ ಮಾಡಿರೋದು ಕೊಲೆ ಅಲ್ಲ, ಆತ್ಮರಕ್ಷಣೆ ಗಂಗ, ಆತ್ಮರಕ್ಷಣೆ. ನಾನೀಗ ನಿನ್ನ ಅರೆಸ್ಟ್ ಮಾಡಿ ಕೋರ್ಟ್ಗೆ ಒಪ್ಪಿಸ್ತೀನಿ, ಆಮೇಲೆ ಒಬ್ಬ ಭಾರಿ ಲಾಯರ್ನಿಟ್ಟು ಖುಲಾಸೆ ಮಾಡಿಸ್ತೀನಿ. ನೀನು ಒಂದ್ಸಲ ಕೋರ್ಟ್ಗೆ ಬಂದು ಕೇಸ್ ಗೆದ್ದುಬಿಟ್ರೆ ಆಮೇಲೆ ಯಾರು ಮಾತಾಡ್ಸಲ್ಲ, ಎಲ್ಲರೆದುರುಗಡೆ ಧೈರ್ಯವಾಗಿ ತಲೆ ಎತ್ಕೊಂಡು ತಿರುಗಬಹುದು ಅಲ್ವೇ ಗಂಗಾ? ನೀನೇನು ಅನುಮಾನ ಇಟ್ಕೋಬೇಡ, ನಿನ್ನ ಯೋಗಕ್ಷೇಮ ನಾನು ನೋಡ್ಕೋತೀನಿ. ಹುಟ್ಟದಾಗ್ಲಿಂದ ಅಮ್ಮ ಒಬ್ಬಳ ವಿನಃ ಇನ್ಯಾರ ಕೈಗೂ ನನ್ನ ಯೋಗಕ್ಷೇಮ ನೋಡ್ಕೊಳ್ಳೋಕೆ ಅವಕಾಶ ಕೊಟ್ಟಿರಲಿಲ್ಲ. ಇವತ್ತು ನೀನ್ ನನ್ನ ಯೋಗಕ್ಷೇಮ ನೋಡ್ಕೊಳ್ತೀನಿ ಅಂತ ಹೇಳ್ತಿದ್ಯಾ. ಎಷ್ಟೇ ಆಗಲಿ ನೀನು ನನ್ನ ಅಣ್ಣ ಹಿರಿಯ ಹೇಳ್ಬೇಕಾದ್ದೆ, ಆದರೆ ಈಗ ನಾನು ಹೇಳಬೇಕು ಅಂತಿರೋದನ್ನ ಹೇಳೇನು? ಹೇಳು ಗಂಗಾ. ಈ ಪೊಲೀಸ್ ಕೆಲಸಕ್ಕೆ ರಾಜೀನಾಮೆ ಕೊಟ್ಬಿಟ್ಟು ನೀನು ಅಮ್ಮ ಇಬ್ಬರು ನನ್ನ ಜೊತೆಲೆ ಬಂದಿದ್ಬಿಡಿ. ಇಷ್ಟು ದಿವಸ ಒಂದು ದಾರಿಯಲ್ಲಿ ನಡೆದು ನಿಮ್ಮ ಯೋಗಕ್ಷೇಮ ನೋಡ್ಕೊಂಬಂದೆ, ಇನ್ಮೇಲೆ ನನ್ನ ದಾರಿ ಹಿಡಿದು ನಿಮ್ಮ ಯೋಗಕ್ಷೇಮ ನೋಡ್ಕೋತೀನಿ. ನಿನ್ನ ದಾರಿ ಯಾವುದು? ಢಕಾಯಿತಿ. ಗಂಗಾ, ನೀನೇ ಢಕಾಯ್ತ. ಹೀಗಾಗಿರೋದು ಸಾಲದು ಅಂತ ಢಕಾಯ್ತಿ ಬೇರೆ ತಾನ್ಸ್ಬಿಟ್ಟಿದ್ಯಾ? ಮೊನ್ನೆ ನಡೆದ ರೈಲ್ ಲೋಟಿ ಯಾರು ಮಾಡಿದ್ದು ಅನ್ಕೊಂಡೆ? ನೀನೇ? ಆ ಮುರುಸಿಂಗ ಗಂಗನೇ ನಿನ್ನ ಮುಂದೆ ನಿಂತಿರೋದು. ಅಲ್ಲೇ ಬಿಟ್ಬಿಡದಂಗ, ಅಣ್ಣನಾಗಿರೋಷ್ಟು ತೋ ಕ್ಷೇಮವಾಗಿರ್ತಿ. ಪೊಲೀಸ್ ನವನಾಗೋಕೆ ಪ್ರಯತ್ನ ಪಟ್ಟ್ಯೋ ಅಣ್ಣ? ನಾನು ಅಣ್ಣನಾಗಿ ನಿನ್ನ ಯೋಗಕ್ಷೇಮ ಸಾಧಿಸ್ತೇ ಹೋದ್ರು ಪೊಲೀಸ್ ಆಗಿ ಸಾಧಿಸ್ತೇನೆ. ನೀನ್ ಇದುವರೆಗೂ ಕಂಡಿರೋ ಗಾಜಿನ ಗುರುಡೆಗಳ ಹಾಗೆ ನಾನು ಒಬ್ಬ ಅಂತ ತಿಳಿದು ಪ್ರೇಮ ಮಾಡಿಸ್ಬಿಟ್ಟೆ. ಗಾಜಲ್ಲ ವಜ್ರ, ವಜ್ರ ಅನ್ ಕಡಿಯೋದಕ್ಕೆ ವಜ್ರದಿಂದ ಸಾಧ್ಯವಾಗ್ತ ಹೋದ್ರೆ ನ್ಯಾಕಿಂದ ಸಾಧ್ಯ? ನೀನ್ ನೋವು ಅನ್ಭವಿಸ್ತಾ ಇರೋದನ್ನ ನಾನು ನೋಡ್ಲಾರೆ, ಸುಮ್ಮನೆ ಬೇಡಿ ಹಾಕಿಸ್ಕೊಂಬಿಡು. ನಿನ್ ರಕ್ಷಣೆ ಭಾರ ನನಗಿರಲಿ. ಈಗ ನೀನ್ ನಿಜವಾದ ಪೊಲೀಸ್ ಅಧಿಕಾರಿ, ಅಪರಾಧಿನ ಸುಲಭವಾಗಿ ಬಂಧಿಸೋಕೆ ರಕ್ಷಣೆ ಆಸೆ ಬೇರೆ ತೋರಿಸ್ತಾ ಇದ್ಯಾ? ನಿನಗೇನಾಗಿದೆ ಅಂತ ನಿಜವಾಗಿ ನನ್ನ ಗಲ್ಲಿಗೆ ಹಾಕ್ಸೋದು ಅಂತ ಮನಸ್ಸು ಮಾಡಿದ್ದೀನಿ? ಪಕ್ಷದಲ್ಲಿ ನ್ಯಾಯದಲ್ಲಿ ನನ್ನ ಸಂಪೂರ್ಣ ಭರವಸೆ ಇದೆ. ನಮ್ಮ ಕರ್ತವ್ಯ ನಾವು ಮಾಡಿದ್ರೆ ದೇವರು ನಮ್ಮನ್ನೆಂದೂ ಕೈಬಿಡೋದಿಲ್ಲ. ಮುಂದಿನ ಆಗುಹೋಗಳನ್ನಾಗಲಿ ಸರಿತಪ್ಪುಗಳನ್ನಾಗಲಿ ಯೋಚಿಸುವ ಅಧಿಕಾರ ನನಗಿಲ್ಲ. ನಿನ್ನನ್ನು ಅರೆಸ್ಟ್ ಮಾಡೋದೊಂದೇ ನನ್ನ ಕರ್ತವ್ಯ, ಅದನ್ನು ನನಗೆ ಮಾಡಲೇಬೇಕು. ಅಯ್ಯೋ ಅಯ್ಯೋ, ಏನು ಇದೆ ಅಮ್ಮ?
ಆಗಲಿ ಅಣ್ಣ ಪೊಲೀಸ್ ಅಧಿಕಾರಿ ನೋಡು, ನನ್ನನ್ನು ಬಂಧಿಸಿ ಸಾಮರ್ಥ್ಯವಂತ ಅಂತ ಶಹಬಾಸ್ಕರಿ ಪಡೆದು ಮೆಡಲ್ ಸಂಪಾದಿಸ್ಬೇಕು ಅಂತ ನಮ್ಮ ಮೆಡಲ್ಲು. ಸಾಕು ಸುಮ್ಮನೆ, ನೀವಿಬ್ರು ನನ್ನ ಕಣ್ಣಿಗೆ ಹಸು ಮಕ್ಕಳು ಹೊರತು ನೀನು ಅಧಿಕಾರಿನೂ ಅಲ್ಲ, ನೀನು ಅಪರಾಧಿನೂ ಅಲ್ಲ. ಆದ್ರೂ ಈ ತರ ತಲೆ ತಪ್ಪಿಸ್ಕೊಂಡು ತಿರುಗೋದು ಎಷ್ಟು ಅವಿವೇಕ ಅಂತ ನೀನಾದ ಒಂದು ಸ್ವಲ್ಪ ಬುದ್ಧಿ ಹೇಳಮ್ಮ. ಬುದ್ಧಿ ಹೇಳಬೇಕಾಗಿರೋದು ನಿಂಗೆ. ಅನ್ಯಾಯವಾಗಿ ನಿನ್ನ ಅವಿವೇಕದಿಂದ ಅವನು ಮೃತ್ಯು ಪಂಜರಕ್ಕೆ ತಳ್ಳಬೇಡ ಅಂತ. ಅಮ್ಮ ಏನಮ್ಮ ನೀನು ಹೀಗೆ ಹೇಳ್ತಿ? ಅವನ್ನು ಬಿಡಿಸ್ಕೊಂಬರೋದಕ್ಕೆ ನಾನು ಭಾರಿ ವಕೀಲ್ ನೀಡ್ತೇನೆ. ಅವ್ನ ನಿರಪರಾಧಿ ಅನ್ನೋದು ನಾನು ರುಜುವಾತು ಮಾಡಿಸ್ತೇನೆ. ರಂಗ, ಇವತ್ತು ಅವನಿಗೆ ಯಾರು ಏನು ಅನ್ನೋದನ್ನ ನೀನು ಅರ್ಥ ಮಾಡ್ಕೊಂಡಿಲ್ಲ. ಕಳ್ಳತನ, ಕೊಲೆ, ಸುಲಿಗೆಗಳನ್ನು ಮಾಡೋ ದೊಡ್ಡ ಡಕಾಯತರ ಗುಂಪಿನ ನಾಯಕ ಅವನು. ಒಂದ್ಸಲ ಅವನು ಜೈಲಿಗೆ ಹೊರಟು ಹೋದ ಅಂದ್ರೆ ಅವನು ಪ್ರಾಣ ಸಹಿತ ಹಿಂದಕ್ಕೆ ಬರಲ್ಲ. ಅವನ ಕಡೆಯವರು ಸೇಡೆ ಕುರಿಯಾಗಿ ನೀನು ಉಳಿಯಲ್ಲಪ್ಪ, ನೀನು ಉಳಿಯಲ್ಲ. ಅಮ್ಮ ಇನ್ನೇನು ಹೇಳಬೇಡ. ಅವನ ಪ್ರಪಂಚ ನಾನ್ ತಿಳ್ಕೊಂಡಿರೋ ಅಷ್ಟು ಖಚಿತವಾಗಿ ನೀನ್ ತಿಳ್ಕೊಳ್ಳಾರ. ಇನ್ನು 4 ದಿನ ನಿಮ್ಮಿಬ್ಬರ ಬಾಯಿಂದ ಅಮ್ಮ ಅನಿಸ್ಕೊಂಡು ನೆಮ್ಮದಿಯಾಗಿ ಸಾಯ್ಬೇಕು ಅನ್ನೋ ಇಚ್ಛೆ ನಿಮಗಿದ್ರೆ ನೀವಿಬ್ರು ಇನ್ ಮುಂದೆ ಜಗಳ ಆಡ್ಬೇಡಿ. ಗಂಗಾ, ನನ್ನ ಕೈಯಾರ ಒಂದ್ ಲೋಟ ಕಾಫಿ ಕುಡಿಯೋ ಭಾಗ್ಯವೂ ನಿನಗಿಲ್ಲ. ಹೋಗ್ಲಿ ಬಿಡು, ಒಂದಿಷ್ಟು ನೀರಾದ್ರೂ ತಂದು ಕೊಡ್ತೀನಿ. ನಾನು ಪಟ್ಟ ಕಷ್ಟಕ್ಕೆ ದೇವ್ರು ಕೊಟ್ಟು ಫಲ ಇದೆ. ಈ ಕಾರ್ಯದಲ್ಲಿ ತಮ್ಮ ತಂದೆ ತಾಯಿ ಮುಂತಾದ ಯಾವ ಭಾವನೆಗಳಿಗೂ ಅವಕಾಶವಿಲ್ಲ. ಈ ಕೆಲಸ ನಾನೇ ನಿರ್ವಂಚನೆಯಿಂದ ಮಾಡಿ ಮುಗಿಸ್ತೀನಿ ಅಂತ ಪ್ರಮಾಣ ಮಾಡ್ತೀನಿ. ಗಂಗಾ, ಅಮ್ಮ ತಗೋಪ್ಪ ಇದನ್ನ ಕುಡಿ. ಅಮ್ಮ ಏನೋಪ್ಪ ಈ ಅನ್ಯಾಯ. ನೋಡ್ದೇನಮ್ಮ ನಿನ್ ದೊಡ್ಡ ಮಗನ ಸಾಮರ್ಥ್ಯನ? ನಿನ್ನ ಕೈಯಿಂದ ಬಂದ ಅಮೃತ ನನ್ನ ತುಟಿ ಸೋಕಕ್ಕ ಮುಂಚೆ ಎಷ್ಟೊಂದು ಚಾಲುಕ ವಿಷ ಕುಡಿಸ್ಬಿಟ್ಟಮ್ಮ, ವಿಷ ಕುಡಿಸ್ಬಿಟ್ಟ. ತಲೆ ಅಣ್ಣ ತಲೆ, ಅಸಾಧ್ಯ ಚುರುಕಾಗ್ಬಿಟ್ಟಿದ್ದೀನಿ. ದಯವಿಟ್ಟು ಇಬ್ಬರು ನನ್ನನ್ನು ಕ್ಷಮಿಸ್ಬಿಡಿ. ಪೊಲೀಸ್ ಅಧಿಕಾರಿ ಕಾನೂನಿನ ಗುಲಾಮ, ನ್ಯಾಯ ತೀರ್ಮಾನ ನ್ಯಾಯಾಧೀಶರಿಗೆ ಸೇರಿತ್ತು. ಅಣ್ಣನಾಗಿ ನಾನು ಮಾಡಬೇಕಾದ ಕರ್ತವ್ಯ ಏನಿದ್ರು ನಿನಗೆ ಒಳ್ಳೆ ವಕೀಲನ್ನು ಗೊತ್ತು ಮಾಡ. ನಡೆಯಲಿಂದ ಸರಿ, ನಾ ಇನ್ನು ಉಳಿಯಲ್ಲ ಅಂತ ಸರಿಯಾಗಿ ಅರ್ಥ ಮಾಡ್ಕೊಂಡ ತಾಯಿ ಪಾಪ. ಕೊನೆ ಸಲ ಮುಟ್ಬರ್ತೇನೆ ಅಮ್ಮ. ಗಂಗಾ ಹೋಗ್ತೀನಮ್ಮ. ಅಯ್ಯೋ ನನ್ ಕಂದ, ಪಾಪಿನೊಬ್ಬ ನಾನು. ಈ ಹಾಳ ತಾಯಿ ಮುಖ ನೋಡೋ ಅಂಬಲದಲ್ಲಿ ನಿಮ್ಮ ಅಣ್ಣನ ಬಲೆಗೆ ಬೀಳೋಕೆ ಯಾಕಾರು ಬಂದಿಯಪ್ಪ. ರಂಗ ರಂಗ, ಇದುವರೆಗೂ ನಾನು ನಿನ್ನಲ್ಲಿ ಏನೂ ಕೇಳ್ಕೊಂಡಿಲ್ಲ. ನಿನ್ನ ಎತ್ತು ಹೊತ್ತು ಸಾಕಿ ಸರಿಯಿದ್ದಕ್ಕೆ ಈ ತಾಯಿ ಮಾತು ಒಂದು ನಡೆಸಿಕೊಡು. ಇವನು ಬಿಟ್ಟುಬಿಡಪ್ಪ, ಎಲ್ಲಾದರೂ ಹೋಗಿ ಬದುಕೊಳ್ಳಿ. ಅಮ್ಮ, ಕೈದಿನ ಪೊಲೀಸ್ನ ವಿರುದ್ಧವಾಗಿ ತಡೆದು ಹಿಡಿಯೋದು ಕಾನೂನು ವಿರುದ್ಧ. ಬಿಡು ಅವನ್ನ. ಕಾನೂನು ಎಲ್ಲದಕ್ಕೂ ಕಾನೂನು. ಹೌದಮ್ಮ, ಕಾನೂನಿನ ಕದೀಮ ಇವತ್ತು. ನಡೆಯೋಣ. ಅಂದ್ರೆ ಗಂಗನ ಹೆಂಡತಿ? ಹೌದ್ರವ.
ಇದಕ್ಕೆ ಯಾಕೆ ಯೋಚನೆ ಮಾಡ್ತೀರಿ? ಸುಮ್ಮನಿರುತ್ತವ, ಚಿಟ್ಕಿ ಹಾಕೋದ್ರಲ್ಲಿ ನಿಮ್ಮ ಮಗನ್ನ ಬಿಡಿಸ್ಕೊಂಡು ಬರ್ತೀನಿ. ಗುಂಪು ಸೇರಿದ್ರೆ ಈಗಲೇ ತೋರಿಸಿದ್ದೆ ಒಂದು ಕೈನ. ಬೇಡ ತಾಯಿ, ಇನ್ನೇನು ಅನಾಹುತಾನ ಮಾಡಬೇಡ. ನನ್ನ ಎರಡು ಕಣ್ಣಲ್ಲಿ ಯಾವ ಕಣ್ಣು ಹೋದ್ರು ಜೀವಸಹಿತ ಬದುಕಿರ್ಲಾರಮ್ಮ. ನಿನ್ನ ಕೈ ಜೋಡಿಸಿ ಬೇಡ್ಕೊಡ್ತೇನೆ. ಯಾತ್ರೆ ಮಾತಂತಾಡ್ತೀರಿ? ಲೇತ್ತೆ, ನೀನ್ ಏಗ್ತೆ ಇದ್ರೆ ನನ್ ಇಬ್ರು ಮಕ್ಕಳಲ್ಲಿ ಒಬ್ರು ಕೂದ್ಲು ಕೊಂಕನಂಗೆ ಕೆಲಸ ಮಾಡ್ಕೊಂಡ್ ಬಾ ಅಂತ ಆಜ್ಞೆ ಮಾಡೋದನ್ ಬಿಟ್ಟು ಈ ಗುಲಾಮನ್ನ ಬೇಡ್ಕೊಳ್ಳೋದಾ? ಆಶೀರ್ವಾದ ಮಾಡಿ, ಅದ್ರ ಕಿಮ್ಮತ್ ಏನು ಅಂತ ತೋರಿಸ್ತೀನಿ ಆಮೇಲೆ. ನಿನ್ನ ಮಾತಿನಿಂದ ನನಗ್ ಹೊಸ ಭರವಸೆ ಬರ್ತಾ ಇದೆ ಅಮ್ಮ. ಯಾರಿಗೂ ಅಪಾಯವಾಗದಂತೆ ನಿನ್ನ ತಾಳಿ ಭಾಗ್ಯದಿಂದ ನಿನ್ನ ಗಂಡನ ಉಳಿಸ್ಕೊಂಡು ಕರ್ಕೊಂಡು ಹೋಗ್ತಾಯಿ. ದೇವ್ರು ನಿಮ್ಮಿಬ್ಬರನ್ನೂ ಚೆನ್ನಾಗಿಟ್ಟಿರ್ಲಿ. ಹಂಗೆ ಮಾಡ್ತೀನಿ, ನೀವು ಧೈರ್ಯವಾಗಿರಿ, ನಾನು ಬರ್ತೀನಿ. ಇನ್ನ ಹೋಗ್ಬ. ಆ ರಂಗನ್ ತಲೆ ಮೇಲೆ ಒಂದೂವರೆ ಮೇಲೆ ಕೋರ್ ಬೆಳೆದಾಗುತ್ತೆ. ಅವನ್ ಕೋರ್ ಬೆಳೆಯಕ್ ನಾನ್ ಹೊಣೆಯೇ? ಇಟ್ ಗುರಿ ತಪ್ಪೋಯ್ತು, ಅದಕ್ ನಾನೇನ್ ಮಾಡ್ಲಿ? ಮಾಡೋದೇನು, ಬೆಂಟೆಯಲ್ಲಿ ಕೂದಲು ತೆಗೆದ ಹಾಗೆ ಮೇಸ್ತ್ರ ಮಗಳು ಇವತ್ತೇ ನನ್ನ ಪಂಜರದಲ್ಲಿ ಹಾಜರಾಗ್ಬೇಕು. ಕಾಳ ಎಸ್ ಪೊಲೀಸ್ ಕಮಿಷನರ್. ಯಾರು? ಇನ್ಸ್ಪೆಕ್ಟರ್ ರಂಗ. ವಾಟ್, ಅರೆಸ್ಟ್ ಮಾಡ್ಬಿಟ್ರ? ಬಹಳ ಅಸಾಧ್ಯವಾದ ಕೆಲಸವನ್ನು ಮಾಡ್ಬಿಟ್ರಿ. ನಿಮ್ಮನ್ನ ಹೆತ್ತ ತಂದೆ ತಾಯಿಗಳು ಮಹಾಪುಣ್ಯವಂತರು, ತಾಯ್ನಾಡಿನ ನಿಜವಾದ ಸೇವಕರು ನೀವು. ಇನ್ನೂ ಒಂದು ಕರ್ತವ್ಯ ಉಳಿದಿದೆ ಸರ್, ಅದನ್ನೂ ಮಾಡಿ ಮುಗಿಸಿದ್ರೆ ಎಂದೆಂದಿಗೂ ನಾನು ನಿಮ್ಗೆ ಚಿರಋಣಿ ಆಗಿರ್ತೀನಿ. ಏನ್ ಹೇಳಿ? ತಾವು ಹೇಳಿದ್ರಲ್ಲ ಸರ್, ಯಾರೋ ಬೆಸ್ಟ್ ಕ್ರಿಮಿನಲ್ ಲಾಯರ್ ಇದ್ದಾರೆ ಅಂತ. ಬೈ ಆಲ್ ಮೀನ್ಸ್. ಅವರು ಬ್ಯಾರಿಸ್ಟರ್ ರಾಜಾರಮಣ್ಣ ಅಂತ. ಫೋನ್ ನಂಬರ್ ಕೊಡ್ತೀನಿ, ನೋಟ್ ಮಾಡ್ಕೊಂಡು ಕಾಂಟ್ಯಾಕ್ಟ್ ಮಾಡಿ. 22 005. ಜಸ್ಟ್ ಎ ಮಿನಿಟ್ ಸರ್. 22 005. ಥ್ಯಾಂಕ್ ಯು ಸರ್. ಪೊಲೀಸ್ ಇನ್ಸ್ಪೆಕ್ಟರ್ ರಂಗ ಮಾತಾಡ್ತಾ ಇದ್ದೀನಿ. ಬ್ಯಾರಿಸ್ಟರ್ ರಾಜಾರಾಮ್ ಅಂತಾನೆ. ನಮಸ್ಕಾರ ಸರ್. ಹಾಗಾದ್ರೆ ನಾಳೆ ಬೆಳಿಗ್ಗೆ ನಮ್ಮ ತಾಯವನ್ನ ನಿಮ್ಮ ಆಫೀಸ್ ಕಳಿಸ್ತೀನಿ ಸರ್. ಅವರು ನಡೆದ ಎಲ್ಲ ವಿಷಯನೂ ತಿಳಿಸ್ತಾರೆ. ಎಷ್ಟಾದ್ರು ಚಿಂತೆ ಇಲ್ಲ ಸರ್. ಎಸ್ ಎಸ್, ಸತ್ಯಕ್ಕೋಸ್ಕರ ಹೊಡೆದಾಡ್ಬೇಕಾದ ವಿಷಯ ಮರಿಬೇಡಿ. ನಮಸ್ಕಾರ ಸರ್. ಅಣ್ಣ, ಅಣ್ಣ ಕಡೆ ಸಲ ನಮ್ಮಮ್ಮನ್ನು ಒಂದೇ ಒಂದು ಮಾತು ಕೇಳ್ಬಿಡೋಣ ಅಂತ. ಹೇಗು, ಎಂದೆಂದಿಗೂ ನಾನು ನಮ್ಮಣ್ಣ ಒಂದು ಕಡೆ ಸೇರೋ ಹಾಗೇ ಇಲ್ಲ. ನಮ್ಮಮ್ಮ ನನ್ನ ಜೊತೆ ಬರ್ತಾಳೋ, ನಮ್ಮಣ್ಣನ ಕಡೆ ಉಳ್ಕೋತಾಳೋ ಕೇಳ್ಬಿಡೋಣ ಅಂತ. ನಡಿ ಹೋಗೋಣ ಬೆಳ್ಳಿ. ಏಯ್ ಸರ್ವತ್ತೆಗೆ ಅಂತಾರೆ ಆ ಲೋಕದಲ್ಲಿ ಏಕಾಂತ, ಬೆಳಗ್ಗೆ ಬಂದು ಕಾಣ್ತೀನಿ ಹೇಳೋ. ಅವೆಲ್ಲ ನನಗೆ ಗೊತ್ತಿಲ್ಲ, ಹಣಿ ಅಪ್ಪಣೆ ಆಗೈತೆ, ನಡೀರಿ ಅಷ್ಟೇ. ಏಯ್ ಏನ ತುಂಬಾ ಜಬರ್ದಸ್ತಿ ಮಾಡ್ತೀಯ? ಅಯ್ಯೋ ನಡೀರಿ ಗುರುವೆ ಅಂದ್ರೆ ಬರೋದಿಲ್ಲ. ಅಪ್ಪ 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 ಅಪ್ಪ
ಇವಳು ಇಲ್ಲಿರೋದು ಮಹಾಪಾಯ. ಹಂಗಾದ್ರೆ ಮಾನ್ನ ಮಾಮೂಲು ಜಾಗಕ್ಕೆ ಒಯ್ದು ಬಿಡ್ತೀನಿ ಹೇಳಿ. ಕಸಪಸ ಒಂದ್ ಚೂರು ಏನಾದ್ರೂ ನಿಮ್ ಕಣ್ಣಿಗೆ ಬಿದ್ದ ಕೇಳಿ ನನ್ನ ಭೂಮಿ ಚೆಂಡನಾಗೆ ಮುಂದಿನ ಸಾರಿ ಜೋಪಾನ ಸಾಗಿಸ್ಬಿಡ್ತೀನಿ. ಬರ್ರೋ ಬರ್ರೋ ಹೋಗೋಣ ಬರ್ರೋ.